Hey guys, welcome back to the another gameplay video of GTA 5. So last episode ಅಲ್ಲಿ ನೋಡಿದ್ರಿ ಏನಾಗಿತ್ತು ಅಂತ. So last episode ಅಲ್ಲಿ ಟೋಟಲ್ ಎಲ್ಲ ಪ್ಲಾನ್ ಮಾಡಿದ್ವಿ ಆ ಒಂದು ಪ್ರೆಸಿಡೆಂಟ್ ನ ಸಾಯಿಸಬೇಕು ಅಂತ. ಅಂಡ್ ಹೇಳಬೇಕು ಅಂದ್ರೆ ಆ ವ್ಯಕ್ತಿ ಪ್ರೆಸಿಡೆಂಟ್ ಮನೆಯಿಂದನೇ ಇದು ಮೆಸೇಜ್ ಬರುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಪ್ರೆಸಿಡೆಂಟ್ ಜೊತೆಗೆ ಆ ಅಂಡರ್ ವಾಟರ್ ಮಾಫಿಯಾ ಕೂಡ ಸೇರಿ ಫುಲ್ ನಮ್ಮನ್ನ ಫುಲ್ ಎದುರಿಸ್ಬಿಟ್ಟವ್ರೆ. ಸೊ ಅದಕ್ಕೋಸ್ಕರ ಮೈಕಲ್ ಫುಲ್ ರೆಡಿ ಆಗೋನೆ. ಅಂಡ್ ನೀವು ಅನ್ಕೊಂತಿರ್ತೀರ ಏನು ಗುರು ಮೈಕಲ್ ಎಲ್ಲ ಪೊಲೀಸ್ ಡ್ರೆಸ್ ಎಲ್ಲ ಹಾಕಿ ರೆಡಿ ಆಗಿಬಿಟ್ಟನಲ್ಲ ಅಂತ. ಸೊ ಏನಿಲ್ಲ, ಮೈಕಲ್ಲು ಇವಾಗ ಪ್ರೆಸಿಡೆಂಟ್ನ ಸಾಯಿಸ್ಬೇಕು ಅಂತ ರೆಡಿ ಆಗಿದ್ದಾನೆ. ಆ್ಯಂಡ್ ನಾರ್ಮಲ್ ಡ್ರೆಸ್ಸಲ್ಲಿ ಹೋದರೆ ತುಂಬ ಕಷ್ಟ ಆಗುತ್ತೆ, ಅಲ್ಲಿ ವಿ ಐ ಪಿಗೆ ಮಾತ್ರ ಎಂಟ್ರಿ ಇರುತ್ತೆ ಒಳಗಡೆ. ಸೊ ಈ ಥರ ಪೊಲೀಸ್ ಡ್ರೆಸ್ಸಲ್ಲಿ ಹೋಗ್ಬಿಟ್ರೆ ಯಾರು ಬೇಕಾದರೂ ಹೋಗ್ಬೋದು, ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಸೊ ಅದಕ್ಕೋಸ್ಕರ ಈ ಪ್ಲ್ಯಾನ್ನ ಮಾಡಿದೆ. ಆ್ಯಂಡ್ ಬೆಳಿಗ್ಗೆ ಬೆಳಿಗ್ಗೆ ಲೆಸ್ಟರ್ಗೆ ಏನಾಯ್ತು ಅಂತ ಗೊತ್ತಿಲ್ಲ, ಎದ್ದು ಅದು ಕಂಪ್ಯೂಟರ್ ಇಲ್ಲಿ ನೋಡಿ, ಇಲ್ಲಿ ಒಂದು ನಿಮಿಷ ತೋರಿಸ್ತೀನಿ. ಓಕೆ, ಈ ಕಂಪ್ಯೂಟರ್ಗೆ ಏನೋ ಆಯ್ತಂತೆ ಪ್ರಾಬ್ಲಮ್ಮು. ಸೊ ಏನೋ ಸ್ಟ್ರಕ್ ಆಗಿದೆ ಅಂತಂದು ಹೇಳ್ದ. ಸೊ ಅದಕ್ಕೋಸ್ಕರ ಏನೋ ಐಟಮ್ ತರಬೇಕು ಅಂತ ಸಿಟಿ ಒಳಗಡೆ ಹೋಗಿದ್ದಾನೆ. ಆ್ಯಂಡ್ ಎಲ್ಲ ಹೇಳಿದ್ದಾನೆ ಏನೇನು ಮಾಡಬೇಕು, ಎಲ್ಲಿಗೆ ಹೋಗಬೇಕು ಅಂತ. ಆ್ಯಂಡ್ ಹೇಳ್ದ, ನೀನು ಅಲ್ಲಿಗೆ ಹೋದ್ಮೇಲೆ ಒಂದು ಸಲ ಕಾಲ್ ಮಾಡು, ನಿನಗೆ ಡೀಟೇಲ್ಸ್ ಎಲ್ಲ ಹೇಳ್ತಿರ್ತೀನಿ, ಸಿ ಸಿ ಕ್ಯಾಮ್ರಾಸ್ ಎಲ್ಲ ಆ್ಯಕ್ ಮಾಡಿ ಅಂತ ಹೇಳಿದ್ದಾನೆ. ಸೊ ಇಷ್ಟು ಹೇಳಿದ್ಮೇಲೆ ನಮಗಂತೂ ಆನೆ ಬಲ ಸಿಕ್ಕಂಗಾಯಿತು. ಆ್ಯಂಡ್ ಲೆಸ್ಟರ್ ಒಂದು ಸರ್ಪ್ರೈಸ್ ಕೂಡ ಕೊಟ್ಟಿದ್ದಾನೆ, ಆ ಸರ್ಪ್ರೈಸ್ ನಿಮಗೆ ಏನಂತ ತೋರಿಸ್ತೀನಿ ನೋಡಿ. ಸೊ ಹೋಗ್ತಾ ಇದ್ದೀನಿ ಆ ಸರ್ಪ್ರೈಸ್ನ ತೋರಿಸೋಕು ಅಂತ. ಆ್ಯಂಡ್ ರೆಡಿಯಾಗಿ ಸರ್ಪ್ರೈಸ್ ನೋಡೋಕ್ಕೆ. ಸೊ ಇದೇ ಸರ್ಪ್ರೈಸು, ಇಲ್ಲಿ ನೋಡ್ತಾ ಇದ್ದೀರಾ. ಸೊ ಸಿ ಎಮ್ ಮ್ಯಾಕ್ಲೇರಿಯನ್ ಕಾರ್ ಹೆಂಗಿರುತ್ತೋ ಸೊ ಅದೇ ಥರ ಇದೆ, ಸ್ವಲ್ಪ ಕಾಪಿ ಹಿಡಿದು. ಲೆಸ್ಟರು ಅಲ್ಲಿ ಓಡಾಡಬೇಕಾದ್ರೆ ಫಾಸ್ಟಾಗೆಲ್ಲ ಓಡಾಡಬೇಕಲ್ಲ, ಅದಕ್ಕೋಸ್ಕರ ಇದು ಕಾರ್ ನನಗೆ ಕೊಟ್ಟಿದ್ದಾನೆ. ಐ ಥಿಂಕ್ ಇದು ಸದ್ಯಕ್ಕೆ ನನಗೆ ಕೊಟ್ಟಿದ್ದಾನೆ ಅನಿಸುತ್ತೆ, ಹೆಂಗೋ ಒಂದು ಒಟ್ಟಿನಲ್ಲಿ ನಮಗೆ ಸಿಕ್ತಲ್ಲ ಈ ಕಾರ್ ತಗೊಂಡೋಗಿ. ಅಕಸ್ಮಾತ್ ಅವ್ರನ್ನ ಶೂಟ್ ಮಾಡಿದ ತಕ್ಷಣ ಮೈಕಲ್ ಪೊಲೀಸ್ ಅಲ್ಲ ಅಂತ ಗೊತ್ತಾದರೆ ಇದ್ರಾಗೆ ಎಕ್ಸ್ಕೇಪ್ ಆಗಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ. ಓಕೆ, ಇವತ್ತು ಭಾಳ ಟೈಮ್ ವೇಸ್ಟ್ ಮಾಡೋದು ಬೇಡ. ಹೇಳ್ಬೇಕಂದ್ರೆ ಸ್ಪೀಚ್ ಸ್ಟಾರ್ಟ್ ಆಗೋದು 10 ಗಂಟೆಗೆ, ಆಗಲೇ 8 ಗಂಟೆ ಆಗಿದೆ. ಸೊ ಸ್ಪೀಚ್ ಏನಿಲ್ಲ ಅಂದರೂ ಒಂದು 12 ಗಂಟೆ 11 ಗಂಟೆವರೆಗೂ ಇದ್ದೇ ಇರುತ್ತೆ, ಅದಕ್ಕೆ ನಾನು ಆರಾಮಾಗಿ ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ಸೊ ಲೆಸ್ಟರ್ಗೆ ಹೇಳಿದ್ದೀನಿ ನಾನು ಇಲ್ಲಿಂದ ಓಡ್ತೀನಿ ಅಂತ, ಇಷ್ಟೊತ್ತಿಗೆ ಓಡ್ತೀನಿ, ಈ ಟೈಮಿಗೆ ಓಡ್ತೀನಿ ಅಂತ. ಅವನಾಗಲೇ 11 ಗಂಟೆ 12 ಗಂಟೆ ಅಷ್ಟೊತ್ತಿಗೆ ಮನೆ ಒಳಗೆ ಬರ್ತೀನಿ ಅಂತ ಕೂಡ ಹೇಳಿದ್ದಾನೆ. ನೋಡೋಣ ಏನಾಗುತ್ತೆ ಅಂತ. ಕಾರ್ ಮಾತ್ರ ಹೆವಿ ಸ್ಪೀಡ್ ಹೋಗ್ತಿದೆ, ನಾನು ಆಲ್ರೆಡಿ ಟೆಸ್ಟ್ ಮಾಡಿದೆ ಹೆಂಗೆ ಹೋಗುತ್ತೆ ಅಂತ, ಬೇಕಿದ್ರೆ ಒಂದು ಸಲ ಎಕ್ಸಾಸ್ಟ್ ತೋರಿಸ್ತೀನಿ ಹೆಂಗೆ ಹೋಗುತ್ತೆ ಅಂತ. ಕೆಳಗಡೆ ನಿಯಾನ್ ಲೈಟ್ಸ್ ಎಲ್ಲ ಹಾಕ್ಸಿದ್ದಾರೆ, ಕ್ರೇಜಿ ಆಗಿದೆ ಕಾರ್ ಮಾತ್ರ ಸೌಂಡು ನೋಡಿ, ಹೆಂಗಿದೆ ಸಖತ್ ಕ್ರೇಜಿ ಆಗಿದೆ ಕಾರ್ ಮಾತ್ರ. ಆ್ಯಂಡ್ ಮೈಕಲ್ ಒಳಗಡೆ ಕೂತಿದ್ದಾನೆ ಅಂತ ಯಾರಿಗೂ ಅಷ್ಟೊಂದು ಗೊತ್ತಾಗಲ್ಲ, ಸ್ವಲ್ಪ ಟೆಂಟ್ ಗ್ಲಾಸ್ ಎಲ್ಲ ಹಾಕ್ಸಿದ್ದಾನೆ ಮೈಕಲ್ಲು. ಟೈಮ್ ನೋಡ್ಕೊಂಡ್ರೆ ಹತ್ರ ಹತ್ರ 8:57 ಅಂದರೆ 9 ಗಂಟೆ ಹತ್ರ ಹತ್ರ ಆಗಿದೆ, ನಮಗೆ ಭಾಳ ಟೈಮ್ ಇಲ್ಲ ಇವಾಗ ಇಲ್ಲಿಂದ ಹೋಗಬೇಕು. ಆ್ಯಂಡ್ ಹೋಗೋದ್ರೊಳಗೆ ಈ ಕಾರ್ ಸ್ಪೆಷಾಲಿಟಿ ಕೂಡ ಹೇಳ್ತೀನಿ, ಹೆವಿ ಅಪ್ಗ್ರೇಡ್ ಅಂತೆ ಈ ಕಾರು, ಆಟೋಮೆಟಿಕ್ ಅಪ್ಗ್ರೇಡ್ ಆಗುತ್ತಂತೆ. ಸೊ ಎಲ್ಲಿಗಾದರೂ ಕ್ರ್ಯಾಶ್ ಆದರೂ ಕೂಡ ಕಾರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತೆ. ಅಕಸ್ಮಾತ್ ಪ್ಯಾಂಚರೇ ಬಂದು ಇದಕ್ಕೆ ಬ್ಲಾಸ್ಟ್ ಮಾಡೋಕ್ಕೆ ಶೂಟ್ ಮಾಡೋಕ್ಕೆ ಟ್ರೈ ಮಾಡಿದರೂ ಕೂಡ ಕಾರ್ಗೆ ಏನಾಗಲ್ಲಂತೆ, ಹೆವಿ ಆರ್ಮೋರ್ ಇದೆ ಅಂತ ಕಾರ್ಗೆ ಅಂತ ಲೆಸ್ಟರ್ ನಿನ್ನೆ ಹೇಳಿದ್ದಾನೆ. ಅದಕ್ಕೋಸ್ಕರ ನನ್ನ ಜೊತೆ ಲೆಸ್ಟರ್ ನಮಗೆ ಕಾರ್ ಇದನ್ನು ಕೊಟ್ಟಿದ್ದು, ಇಲ್ಲಾಂದರೆ ಕೊಡ್ತಾನೆ ಇರಲಿಲ್ಲ ಅವನು. ಓಕೆ ನೋಡಿ, ಇಷ್ಟೆಲ್ಲ ಇದು ಮಾಡ್ಕೊಂಬಂದ್ರೂ ಒಂದು ಸ್ಕ್ರಾಚ್ ಕೂಡ ಬಿದ್ದಿಲ್ಲ. ಸೊ ಫುಲ್ಲು ಕ್ರೇಜಿ ಆಗಿದೆ ಕಾರ್ ಮಾತ್ರ. ಇವಾಗ 10 ಗಂಟೆ ಹತ್ರ ಹತ್ರ ಆಗಿದೆ, ಇವಾಗ ಲೊಕೇಶನ್ ಹತ್ರ ಹೋಗೋಣ, ಭಾಳ ಹೊತ್ತು ಇಲ್ಲೇ ಟೈಮ್ ವೇಸ್ಟ್ ಮಾಡ್ಕೊಂಡಿರೋದು ಬೇಡ. ಐ ಥಿಂಕ್ ಆ ಲೊಕೇಶನ್ ಅವಾಗಲೇ ನೋಡ್ದಂಗಿಲ್ಲ ಇತ್ತಲ್ಲ. ಓಕೆ, ಒಂದು ನಿಮಿಷ ಮಾರ್ಕ್ ಮಾಡ್ಕೊತೀನಿ ಎಲ್ಲಿದೆ ಅಂತ. ಓಕೆ ಗೈಸ್, ಫೈನಲಿ ನಮಗೆ ಲೊಕೇಶನ್ ಸಿಕ್ಕಿದೆ. ಸೊ ಡೈರೆಕ್ಟಾಗಿ ಓಡ್ ಬಿಡೋಣ ಲೊಕೇಶನ್ ಹತ್ರ, ನಮಗೆ ತುಂಬ ಟೈಮ್ ಇಲ್ಲ, ಇನ್ನೊಂದು ಗಂಟೆ ಒಳಗೆ ಎಲ್ಲರೂ ಬರ್ತಾರೆ. ಐ ಥಿಂಕ್ ನಾವು ಇಲ್ಲಿಂದ ಅಲ್ಲಿಗೆ ಹೋಗೋಷ್ಟೊತ್ತಿಗೆ 1 ಗಂಟೆ ಆಗುತ್ತೆ, ಅಷ್ಟರೊಳಗೆಲ್ಲ ಆಗಲೇ ಬಂದು ಸ್ಪೀಚ್ ಎಲ್ಲ ಸ್ಟಾರ್ಟ್ ಆಗಿರ್ಬೋದು. ಓಕೆ, ಲೆಸ್ಟರ್ 11 ಗಂಟೆ 12 ಗಂಟೆ ಅಷ್ಟೊತ್ತಿಗೆ ಮನೆಗೆ ಬರ್ತೀನಿ ಅಂತ ಹೇಳೋಣ, ನೋಡೋಣ ಏನಾಗುತ್ತೆ ಅಂತ. 2000 years later ನಾವು ಅಂದ್ಕೊಂಡಿರೋಂಥ ಲೊಕೇಶನ್ ಹತ್ರ ಬಂದ್ವಿ. ಸೊ ಹಿಂಗೆ ಹೋಗೋಕ್ಕಿಂತ ಇವತ್ತು ಬೇರೆ ರೋಟಲ್ಲಿ ಹೋಗೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ಈ ಕಡೆಗೆ ಹೋದರೆ ಸ್ವಲ್ಪ ಏನಪ್ಪ ಪ್ರೆಸಿಡೆಂಟ್ ಮನೆ ಮುಂದೆ ಎಲ್ಲ ಇಡ್ತಾರೆ, ಅದಕ್ಕೋಸ್ಕರ ಈ ಕಡೆ ರೋಡಿಂದ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇಲ್ಲಿಂದ ಹೋಗೋಣ, ಐ ಥಿಂಕ್ ಆಗಲೇ ಬಂದಿರ್ತಾರೆ. ಟೈಮ್ ನೋಡ್ಕೊಳ್ಳೋದಾದರೆ 10:38 ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ, ಓ ಮೈ ಗಾಡ್ ಭಾಳ ಟೈಮ್ ಆಯಿತು. ಓಕೆ, ಇಲ್ಲಿ ಯಾವುದಾದ್ರೂ ಒಂದು ಶಾರ್ಟ್ ಕಟ್ ಆಯ್ತಾ ಅಂತ ನೋಡೋಣ. ಇಲ್ಲಿ ಯಾವುದೋ ಒಂದು ಕಾರ್ ಇದೆ ಗೈಸ್, ಇಲ್ಲಿ ಯಾವುದೋ ಒಂದು ಕಾರ್ ಇದೆ, ಸೂಪರ್ ಕಾರ್ ಮತ್ತದು. ಓಕೆ, ಒಂದು ನಿಮಿಷ ಈ ಸೂಪರ್ ಕಾರ್ ಯಾವುದು ಅಂತ ನೋಡೋಣ. ನೋಡ್ತಾ ಇದ್ದೀರಾ ಫುಲ್ ಎಲ್ಲ ಇದು ಕ್ರ್ಯಾಶ್ ಆಗಿದೆ, ಐ ಥಿಂಕ್ ಆಕ್ಸಿಡೆಂಟ್ ಆದಂಗಿದೆ. ಸೊ ಸೈಡಿಗೆ ಹೊಸ್ತು ಹೋದಂಗಿದ್ದಾರೆ, ಗಾಡಿ ಮಾತ್ರ ಅಲ್ಟಿ ಆಗಿದೆ. ಓಕೆ, ಒಂದು ನಿಮಿಷ ಇಂಜಿನ್ ಕುತ್ಕೊಂಡು ಆನ್ ಮಾಡ್ತೀನಿ, ವರ್ಕ್ ಆಗ್ತೈತಾ. ಓಕೆ, ವರ್ಕ್ ಆಯಿತು ಅಂದರೆ ನಿಜವಾಗ್ಲೂ ಆಮೇಲೆ ಎತ್ಕೊಂಡು ಹೋಗೋಣ ಬಂದು. ಏ ಕ್ರೇಜಿ ಆಗಿದೆ ಗುರು ಕಾರ್ ಮಾತ್ರ, ಯಾರ್ದಂತ ಗೊತ್ತಿಲ್ಲ, ಇಲ್ಲೇ ಬಿಟ್ಟು ಹೋಗ್ಬಿಟ್ಟವ್ರು ಯಾರೋ. ಸೊ ಇರಲಿ, ನಮಗೀಗ ಅದಕ್ಕೆ ಟೈಮ್ ಇಲ್ಲ, ಮೇನ್ ಪ್ರೆಸಿಡೆಂಟ್ನ ಎತ್ತಬೇಕು. ಪ್ರೆಸಿಡೆಂಟ್ನ ಎತ್ತಿ ಆಮೇಲೆ ಈ ಲೊಕೇಶನ್ನ ಮಾರ್ಕ್ ಮಾಡ್ಕೊಂಡಿರ್ತೀನಿ, ಬೇಕಿದ್ರೆ ಆಮೇಲೆ ಈ ಕಾರ್ ತಗೊಂಡೋಗೋಕ್ಕೆ ಪ್ರಯತ್ನ ಮಾಡೋಣ. ಇವಾಗ ಹೇಳಬೇಕಂದ್ರೆ ನಾವು ಈ ರೋಡಲ್ಲಿ ಹೋಗ್ಬಾರ್ದು, ಒಂದು ನಿಮಿಷ ನೋಡ್ಕೊಂಬರೋಣ ಫಸ್ಟ್ ಬಂದಿದ್ದಾರ ಇಲ್ಲ ಅಂತ.
ಇವರೆಲ್ಲ ಓಡಾಡೋದು ನೋಡಿದರೆ ಬಂದಂಗೆ ಅವ್ರೆ ನನಗೆ ಅನ್ನಿಸ್ತಂಗೆ, ಹತ್ರಕ್ಕೆ ಹೋದ್ರೆ ಗೊತ್ತಾಗುತ್ತೆ. ಓಕೆ ಗಾಯ್ಸ್, ಫೈನಲಿ ನಾವು ಆ ಒಂದು ವೈಟ್ ಹೌಸ್ ಹತ್ರ ಬಂದಿದ್ದೀವಿ. ಓಕೆ ಗಾಯ್ಸ್, ಆಗಲೇ ಬಂದಿದ್ದಾರೆ, ಇಲ್ಲಿ ಗಾಡಿ ನೋಡ್ತಿದ್ದೀರಾ, ಕಾರ್ಸ್ ಎಲ್ಲ ಆಲ್ರೆಡಿ ಬಂದು ನಿಂತಿದ್ದಾವೆ. ಓಕೆ, ಸುಮ್ಮನೆ ಕಾಮನ್ ಪರ್ಸನ್ ಥರ ಹೋಗೋಣ. ಓ ಮೈ ಗಾಡ್, ಈ ರೇಂಜಿಗೆ ಇರುತ್ತಾ ಸೆಕ್ಯೂರಿಟಿ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಆ್ಯಂಡ್ ಪ್ರೆಸಿಡೆಂಟ್ ಕಾರ್ ನೋಡಿ ಹೆಂಗಿದೆ, ಲಿಮೋಸಿನ್ನು ಸಕ್ಕದಾಗಿದೆ ಕಾರ್ ಮಾತ್ರ. ಓಕೆ, ಆ ಪ್ರೆಸಿಡೆಂಟ್ ಮುಂದೆ ಎಷ್ಟೊಂದು ಜನ ನಿಂತಿದ್ದಾರೆ ಸ್ಪೀಚ್ ಕೇಳೋಕ್ಕೆ. ಓಕೆ, ನಾವು ತುಂಬ ಹೊತ್ತಿಲ್ಲಿರೋದು ಬೇಡ. ಈ ಕಾರ್ನ ಆ ಬೆಟ್ಟದ ಮೇಲೆ ಹಿಂದೆ ಎಲ್ಲಾದರೂ ತಗೊಂಡೋಗ್ಬೇಕು, ಯಾಕಂದರೆ ಸಡನ್ನಾಗಿ ನನ್ನ ಶೂಟ್ ಮಾಡೋಕ್ಕೆ ಬಂದರು ಅಂದರೆ ಸಡನ್ನಾಗಿ ಓಡೋಗಿ ಬಿಡ್ಬೇಕಲ್ಲ, ಅದಕ್ಕೋಸ್ಕರ ಅಷ್ಟೇ. ಹೇಳ್ಬೇಕಂದ್ರೆ ನೆನ್ನೆ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಬಟ್ ಆಗಲೇ ಮಿಸ್ ಹೊಡಿತಿದ್ದೆ ನನಗೆ ಯಾರು ರೋಡಲ್ಲಿ ಹೋಗಬೇಕು ಏನು ಅಂತ. ಇವಾಗ ಈ ಕಡೆ ಬಂದರೆ ಗೊತ್ತಾಗುತ್ತೆ. ಈ ಕಾರ್ ಮಾತ್ರ ಅಲ್ಟಿಯಾಗಿ ಇಷ್ಟ ಆಯ್ತು, ಮುಂದೆ ಐತಲ್ಲ ಅದು ನೋಡೋಣ. ಆಮೇಲೆ ಏನಾದರೂ ಟೈಮ್ ಇದ್ದರೆ ಎತ್ಕೊಂಡೋಗೋಣ, ಪ್ರೆಸಿಡೆಂಟ್ನ ಸಾಯಿಸಿದ ಮೇಲೆ ಪೊಲೀಸ್ ಕೇಸ್ ಎಲ್ಲ ಹೋದ್ಮೇಲೆ. ಓಕೆ, ನಾವು ಈ ಕಡೆ ಸೈಡ್ ಬಂದಿದ್ದೀವಿ. ಓಕೆ, ನಾವು ಏನು ಮಾಡೋಣ ಅಂದರೆ ಫಸ್ಟು, ಓಕೆ ಇಲ್ಲಿ ನೋಡಿ ಎಲ್ಲಿಗೆ ಬಂದ್ವಿ ಅಂತ, ಡೈರೆಕ್ಟಾಗಿ ಸೀದಾ ಪ್ರೆಸಿಡೆಂಟ್ ಮುಂದೆ ಹತ್ರನೇ ಬಂದಿದ್ದೀವಿ. ಓಕೆ, ಇವಾಗ ಏನು ಮಾಡೋಣಪ್ಪ ಅಂದರೆ ಇದನ್ನು ಇಲ್ಲಿ ಬಿಡೋಣ ಕಾರ್ನ. ಓಕೆನಾ, ಈ ಮರದ ಕೆಳಗೆ ಈ ಕಾರ್ ಇರಲಿ, ಸೊ ಹೋಗಿ ಪ್ರೆಸಿಡೆಂಟ್ ಹತ್ರ ಎಲ್ಲ ನೋಡ್ಕೊಂಬರ್ತೀನಿ. ಯಾಕಂದರೆ ಇವಾಗ ಆರಾಮಾಗಿ ಪರ್ಮಿಷನ್ ಇದೆ ಮೈಕಲ್ಗೆ, ಆರಾಮಾಗಿ ಅಲ್ಲಿ ಹೋಗಿ ಹತ್ರದಿಂದ ನೋಡ್ಬೋದು ಏನು ಸ್ಪೀಚ್ ಕೊಡ್ತಾನೆ ಏನಿದು ಅಂತಂದೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಈ ಅಂಡರ್ ವಾಟರ್ ಮಾಫಿಯಾ ಪಕ್ಕ ಮನೇಲಿರ್ತಾನೆ, ಪಕ್ಕದಲ್ಲಿದೆ ಅಲ್ಲ ಮನೆ, ಆ ಮನೇಲಂತೂ ಫುಲ್ ಸೆಕ್ಯೂರಿಟಿ ಇರುತ್ತೆ. ನಾನು ಅದಕ್ಕೋಸ್ಕರ ಅಂಡರ್ ವಾಟರ್ ಮಾಫಿಯಾನ ಸಾಯಿಸೋಕ್ಕೆ ಹೋಗ್ತಿಲ್ಲ, ಡೈರೆಕ್ಟು ಪ್ರೆಸಿಡೆಂಟ್ನ ಸಾಯಿಸ್ಬೇಕಂತ ಸ್ಕೆಚ್ ಹಾಕಿರೋದು. ಓಕೆ ನೋಡೋಣ. ಆ್ಯಂಡ್ ದೂರದಿಂದ ಸ್ನೈಪ್ ಮಾಡೋದು ಕೂಡ ತುಂಬ ಕಷ್ಟ. ಇಲ್ಲಿ ನೋಡಿ ಹೆಂಗಿದ್ದಾವೆ ಅಂತ, ಸೂಪರ್ ಕಾರ್ಸು, ಸಕ್ಕದಾಗಿದೆ. ಇದೆ ಅದು ನಮ್ಮ ಇಂಡಿಯನ್ ಕಾರ್ ಬುಲೆರೋ ಇದ್ದಂಗೆ ಇದೆ ನೋಡೋಕ್ಕೆ, ಬಟ್ ಅದಲ್ಲ ಅನಿಸುತ್ತೆ. ಓಕೆ, ಇಲ್ಲಿದೆ ನೋಡಿ ಲಿಮೋಸಿನ್ ಹೆಂಗಿದೆ ಅಂತ, ಸೈಕ ಕಾಣ್ತಾ ಇದೆ ಲಿಮೋಸಿನ್ ಮಾತ್ರ. ಇವಾಗ ಈ ಲಿಮೋಸಿನ್ ತಗೊಂಡೋಗಿ ಏನೂ ಮಾಡೋದಿಲ್ಲ, ನಾವು ಏನಿದ್ರು ಪ್ರೆಸಿಡೆಂಟ್ನ ಸಾಯಿಸ್ಬೇಕಷ್ಟೆ. ಓಕೆ, ಪೊಲೀಸು ನೋಡಿ, ಇವನು ಇನ್ನೂ ಸೇಮ್ ಡ್ರೆಸ್ಸಲ್ಲೇ ಇದ್ದಾರೆ, ಬಟ್ ಸ್ವಲ್ಪ ಚೇಂಜು. ಅವ್ನಿಗೆ ಇನ್ನೂ ಡೌಟ್ ಬಂದಿಲ್ಲ ಅಂದರೆ ಪಕ್ಕ ಮೈಕಲ್ ಮೇಲೆ ಡೌಟ್ ಬಂದಿಲ್ಲ ಅಂತ ಅರ್ಥ. ಓ ಮೈ ಗಾಡ್, ಗಾಯ್ಸ್ ಇಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಆ್ಯಂಡ್ ಮೇಲೆ ಒಂದು ಚಾಪರ್ ಕೂಡ ಬಂದಿದೆ, ಐ ಥಿಂಕ್ ಯಾರಾದರೂ VIP ಪರ್ಸನ್ಸ್ ಯಾರಾದರೂ ಬಂದಿರ್ಬೋದು ಅಂತ ನಾನು ಅನ್ಕೊತಿದ್ದೀನಿ. ಇಲ್ಲಿ ನೋಡಿಕೊಂಡ್ರೆ ಎಷ್ಟು ಜನ ಇದ್ದಾರೆ ಅಂತ ನೋಡಿ, ಪ್ರೆಸ್ನವರೆಲ್ಲ ಇದ್ದಾರೆ. ಈಗ ಏನಾದರೂ ಇವನ್ನ ಸಾಯಿಸಿದ್ವಿ ಅಂದರೆ ಎಲ್ಲ ಟಿವಿಲೂ ಬ್ರೇಕಿಂಗ್ ನ್ಯೂಸ್ ಆಗುತ್ತೆ. ಆ್ಯಂಡ್ ತುಂಬ ಎಲ್ಲೆಲ್ಲ ದೂರದಿಂದ ಬಂದಂಗಿದ್ದಾರೆ ಮೋಸ್ಟ್ಲಿ. ನಾವು ಈ ಕಡೆ ಹೋಗ್ಬೋದಾ? ಬೇಡ ಬಿಡಿ, ಯಾಕಬೇಕು ಮತ್ತು ಕಿರ್ಚಿ, ಆಮೇಲೆ ಮೈಕಲ್ ಪೊಲೀಸ್ ಅಲ್ಲ ಅಂತ ಗೊತ್ತಾಗ್ಬಿಟ್ರೆ ಕಷ್ಟ. ಏ ಗಾಯ್ಸ್, ಸಡನ್ನಾಗಿ ಏನಾಯ್ತು ಅಂತ ಗೊತ್ತಿಲ್ಲ. ಓಕೆ, ಯಾರೋ ನಮ್ಮನ್ನಲ್ಲದೆ ಬೇರೆ ಯಾರೋ ಅಟ್ಯಾಕ್ ಮಾಡೋಕ್ಕೆ ಬಂದಂಗಿದ್ದಾರೆ ಮೋಸ್ಟ್ಲಿ. ಇಲ್ಲಿ ನೋಡಿ, ನಮ್ಮನ್ನು ಶೂಟ್ ಮಾಡ್ತಿಲ್ಲ, ಯಾರನ್ನೋ ಶೂಟ್ ಮಾಡ್ತಿದ್ದಾರೆ. ಗಾಯ್ಸ್ ಏನೋ ಸಮಥಿಂಗ್ ಏನೋ ಆಗಿದೆ, ಏನಾಗಿದೆ ಅಂತ ಗೊತ್ತಿಲ್ಲ. ನಾವು ಪೊಲೀಸ್ ಥರ ಆ್ಯಕ್ಟ್ ಮಾಡೋಣ ಇವಾಗ. ಓಕೆ, ಗನ್ ಹಿಡ್ಕೊತೀನಿ ಅಷ್ಟೇ, ನಾನು ಯಾರನ್ನಂತರೂ ಶೂಟ್ ಮಾಡಲ್ಲ. ಗಾಯ್ಸ್ ಇವರು ಏನೋ ಶೂಟ್ ಮಾಡ್ತಿದ್ದಾರೆ. ಸಡನ್ನಾಗಿ ಏನಾಯ್ತು ಗುರು, ಪ್ಲ್ಯಾನ್ ಇದ್ದಕ್ಕಿದ್ದಂಗೆ. ಓ ಮೈ ಗಾಡ್ ಗೈಸ್, ನೋಡ್ತಾ ನೋಡ್ತಾ ಪ್ರೆಸಿಡೆಂಟ್ ಕೂಡ ಮಾಯ ಆಗಿಬಿಟ್ಟವನೆ ಮೋಸ್ಟ್ಲಿ. ಮೈಕಲ್ ಬಂದಿರೋದೇನಾದರೂ ಅವ್ನಿಗೆ ಗೊತ್ತಾಯ್ತಾ ಹಿಂಗೆ. ಇಲ್ಲಿರೋರು ಇನ್ನೂ ಕೂತ್ಕೊಂಡಿದ್ದಾರೆ. ಓಕೆ, ಎಲ್ಲ ಎದ್ರಕೊಂಡು ಕೂತಿದ್ದಾರೆ. ಈ ಕಡೆಗೆ ಇರೋರಿಗೆ ಇವರೆಲ್ಲ ಪ್ರೊಟೆಕ್ಷನ್ ಕೊಡ್ತಿದ್ದಾರೆ. ಇದ್ದಕ್ಕಿದ್ದಂಗೆ ಏನಾಯ್ತು ಅಂತ ಗೊತ್ತಿಲ್ಲ. ಓ ಮೈ ಗಾಡ್, ನನಗಂತೂ ಹೆವಿ ಇದಾಗ್ಬಿಡ್ದು. ಓಕೆ, ಇಲ್ಲಿ ನಿಂತಿದ್ದಾರೆ ಬಂದು. ಓಕೆ ನೋಡೋಣ ನಾವು ಇವ್ರ ಜೊತೆ ನಿಂತ್ಕೊಂಡು ಏನಾಯ್ತು ಅಂತ. ಓಕೆ ಗಾಯ್ಸ್, ಇದು ಯಾರು ಸತ್ತೋಗಿರೋದು? ಓಕೆ ಒಂದು ನಿಮಿಷ ಗಾಯ್ಸ್, ಇದು ಯಾರಂತ ನೋಡೋಣ. ಓಕೆ ಗಾಯ್ಸ್, ಏನಾಯ್ತು ಅಂತ ಗೊತ್ತಿಲ್ಲ, ಪ್ರೆಸಿಡೆಂಟೇ ಸತ್ತೋಗ್ಬಿಟ್ಟು. ಇಲ್ಲಿ ನನ್ನ ಪ್ರೆಸಿಡೆಂಟ್ ನಿಜವಾಗ್ಲೂ ತಪ್ಪಿಸ್ಕೊಂಡಿದ್ದಾನೆ ಅನ್ಕೊಂಡ್ರೆ ಪ್ರೆಸಿಡೆಂಟೇ ಡೈರೆಕ್ಟಾಗಿ ಸತ್ತೋಗ್ಬಿಟ್ಟವನೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದ್ದಕ್ಕಿದ್ದಂಗೆ ಸಡನ್ನಾಗಿ ಏನಾಯ್ತು ಅಂತ ಗೊತ್ತಿಲ್ಲ. ನಾನು ಏನು ಮಾತಾಡಿ ಎಲ್ಲ ಏನು ಗನ್ ಕೂಡ ಎತ್ತಿಲ್ಲ, ಇದ್ದಕ್ಕಿದ್ದಂಗೆ ಪ್ರೆಸಿಡೆಂಟ್ ಸತ್ತೋಗಿದ್ದಾನೆ. ಎಲ್ಲರೂ ಶಾಕಲ್ಲಿ ನಿಂತವ್ರೆ, ಏನಾಗುತ್ತೋ ಗೊತ್ತಿಲ್ಲ. ಇವಾಗ ಸದ್ಯ ನಮ್ಮ ಮೇಲೆ ಅಂತರೂ ಬಂದಿಲ್ಲ, ಇಲ್ಲಿಂದ ಬೇಗ ಬೇಗ ಎಸ್ಕೇಪ್ ಆಗ್ಬೇಕು ನಾವು, ತುಂಬ ಹೊತ್ತಿಲ್ಲಿರೋದು ಬೇಡ. ಆ್ಯಂಡ್ ನಮ್ಮನಲ್ಲದೆ ಪ್ರೆಸಿಡೆಂಟ್ನ ಶೂಟ್ ಮಾಡೋಕ್ಕೆ ಇನ್ಯಾರಿಂದ ಸಾಧ್ಯ ಗುರು? ಇದ್ದಕ್ಕಿದ್ದಂಗೆ ಹೊಸ ಟ್ವಿಸ್ಟ್ ಬಂತಲ್ಲ. ಇಲ್ಲಿ ನೋಡಿ ಹೆಂಗಿದ್ದಾನೆ ಪ್ರೆಸಿಡೆಂಟು, ಫುಲ್ಲು ಶೂಟ್ ಮಾಡಿಬಿಟ್ಟವ್ರೆ. ಓ ಮೈ ಗಾಡ್, ಏನೋ ಸಮಥಿಂಗ್ ಏನೋ ಆಗಿದೆ. ಸೊ ಏನಾಗಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಡೆಫಿನೆಟ್ಲಿ ಅವ್ನು ಪ್ರೆಸಿಡೆಂಟೇ, ಬೇರೆ ಯಾರೂ ಅಲ್ಲ. ಇವ್ರಿಗೆ ಪ್ರೊಟೆಕ್ಷನ್ ಕೊಡೋಣ ಅಂತ ಪಾಪ ಬಂದವರೆ, ಬಟ್ ಆಗಿಲ್ಲ, ಸತ್ತೇ ಹೋಗ್ಬಿಟ್ಟ. ಓ ಮೈ ಗಾಡ್, ಎಂಥ ದಿನ ಗುರು. ನಾನು ಸಾಯಿಸೋಣ ಅಂತ ಬಂದರೆ ಯಾರೋ ರಿಯಲಾಗೆ ಸಾಯಿಸ್ಬಿಟ್ರು. ಓಕೆ ಗಾಯ್ಸ್, ನಾವು ಜಾಸ್ತಿ ಹೊತ್ತು ಇಲ್ಲಿರೋದು ಬೇಡ. ಇವನ ಹತ್ರ ಹೇಳ್ಬಿಡ್ತೀನಿ ಡೈರೆಕ್ಟ್, ನನಗೆ ಒಂದು ಕಾಲ್ ಬಂತು ಸಿಟಿ ಒಳಗೆ ಏನೋ ಕ್ರೈಮ್ ಆಯಿತು, ಹೋಗ್ಬೇಕು ಅಂತ ಹೇಳಿ ಹೊರಟ್ಬಿಡೋಣ ಬೇಗ ಬೇಗ. ಹಿಂಗೆ ಹೇಳಿದೆ. ಸೊ ಈಗೆಲ್ಲ ಪೊಲೀಸರು ಬರ್ತಾರಂತೆ, FIB CBI ಎಲ್ಲ ಇರೋ ಬರೋರೆಲ್ಲ ಬರ್ತಾರಂತೆ. ಇಲ್ಲಿ ನೋಡ್ತಾ ಇದ್ದೀರಾ, ಏನೋ ಸಮಥಿಂಗ್ ಏನೋ ಆಗಿದೆ ಗಾಯ್ಸ್ ಇಲ್ಲಿ. ಓ ಮೈ ಗಾಡ್, ಪ್ರೆಸಿಡೆಂಟ್ನೇ ಸಾಯಿಸ್ಬಿಟ್ರಲ್ಲ ಗುರು ಇವರು, ಕ್ರೇಜಿ ಇದು ಮಾತ್ರ. ಓಕೆ, ಯಾರೋ ಒಬ್ಬರು ಸಾಯಿಸಿದ್ರಲ್ಲ ಅಷ್ಟು ಸಾಕು, ಇನ್ಮೇಲಿಂದ ಇದೆ ಮಾಫಿಯಾಗಿ ಮಾತ್ರ. ನಾನು ಸಾಯಿಸಿ ಪೊಲೀಸ್ ಕೇಸಲ್ಲಿ ಆಗುತ್ತೆ ಅಂದ್ಕೊಂಡೆ, ಬಟ್ ನನ್ನ ಮೇಲೆ ಏನೂ ಬಂದಿಲ್ಲ, ನನ್ನ ಪುಣ್ಯ ಅನ್ಕೊತೀನಿ ಇದು. ಓಕೆ, ಇಲ್ಲಿ ನನ್ನ ಕಾರಲ್ಲಿ ಬಿಟ್ಟೆ, ಅದನ್ನು ಕಾರ್ ತಗೊಂಡು ಡೈರೆಕ್ಟಾಗಿ ಇಲ್ಲಿಂದ ಓಡ್ಬಿಡೋಣ, ತುಂಬ ಹೊತ್ತಿರೋದು ಬೇಡ. ಓಕೆ ಫೈನಲಿ ಯಾರೋ ಬೇರೆಯವ್ರು ಇದು ಮಾಡಿದ್ದಾರೆ, ಬಟ್ ಯಾರು ಮಾಡಿದಾರೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಇದನ್ನು ನನ್ನ ಮೇಲೆ ಬರಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡಿದ್ರೋ ಗೊತ್ತಿಲ್ಲ. ಓಕೆ, ಇಲ್ಲಿಂದ ಬೇಗ ಬೇಗ ಓಡ್ಬಿಡೋಣ ನಾವು, ತುಂಬ ಹೊತ್ತಿಲ್ಲಿರೋದು ಬೇಡ. ಮತ್ತು ಮೈಕಲ್ ಫೇಕ್ ಪೊಲೀಸ್ ಅಂತ ಗೊತ್ತಾಯಿತು ಅಂದರೆ ಡೈರೆಕ್ಟ್ ಮತ್ತೆ ಜೈಲಿಗೆ ಹೇಳ್ಕೊಂಡು ಹೋಗ್ತಾರೆ. ಓಕೆನಾ,
ಡೈರೆಕ್ಟಾಗಿ ಇಲ್ಲಿಂದ ಓಡ್ತಾ ಇದ್ದೀನಿ. ಓಕೆ ನೋಡಿ ಯಾ ಓಡ್ತಿರೋದು, ಅವಳು ಹೆಂಗೆ ಓಡ್ತಿದ್ದಾಳೆ ಅಂತ. ಪ್ರೆಸಿಡೆಂಟ್ನ ಸಾಯಿಸಿದಾಳೆ ಅಂತ ಗೊತ್ತಾಗ್ಷಣ ಎಲ್ಲ ಓಡಾಡ್ತವ್ರೆ. ಓಕೆ ನಾವಿಲ್ಲಿಗೆ ಬಂದ್ವಿ, ಓಕೆ ಇದು ಯಾವುದೋ ಬೇರೆ ಪ್ಲೇಸ್ ಹತ್ರ ಬಂದಂಗಿದ್ದೀವಿ ಮೋಸ್ಟ್ಲಿ. ಓಕೆ ನೋಡೋಣ ಇಲ್ಲೇನಿದೆ ಅಂತ. ಗೈಸ್ ಇದೇನು ಇಲ್ಲ, ಯಾವುದೋ ಒಂದು ಜ್ಯೂಸ್ ಸ್ಟ್ಯಾಂಡ್ ಇದ್ದಂಗಿದೆ. ಓಕೆ ಇದೇನೇ ಇರಲಿ, ನಾವಂತೂ ಡೈರೆಕ್ಟ್ ಲೆಸ್ಟರ್ ಹತ್ರ ಹೋಗೋಣ, ಲೆಸ್ಟರ್ ಹತ್ರ ಹೋಗಿ ಮಾತಾಡೋಣ ಏನಾಯಿತು ಅಂತ. ಸೊ ಕಾಲ್ ಮಾಡೋಣ ಅಂದ್ಕೊಂಡೆ ನಿಮಗೆ, ನೆನ್ನೆ ಎಪಿಸೋಡಲ್ಲಿ ಹೇಳಿದೆ ಕಾಲ್ ಮಾಡಿದರೆ ಟ್ರೇಸ್ ಔಟ್ ಎಲ್ಲ ಮಾಡೋಕ್ಕೆ ಇದು ಮಾಡ್ತಿರ್ತಾರೆ, ಅದಕ್ಕೋಸ್ಕರ ಕಾಲ್ ಮಾಡೋದು ಬೇಡ ಈ ಟೈಮಲ್ಲಿ. ಓಕೆ ಗಾಡಿ ಮಾತ್ರ ಹೆವಿ ಡ್ಯಾಮೇಜ್ ಆಯಿತು, ಬಟ್ ಏನೂ ಆಗಿಲ್ಲ ನೋಡಿ, ಒಂದು ಸ್ಕ್ರ್ಯಾಚ್ ಕೂಡ ಬೀಳಲ್ಲ, ಫುಲ್ ಆಟೋ ಅಪ್ಗ್ರೇಡ್ ಇದೆ ಕಾರ್ ಮಾತ್ರ. ಈ ಥರ ಕಾರ್ ಇರಬೇಕು, ಎಷ್ಟು ಇದು ಮಾಡಿದರೂ ಏನಾಗಲ್ಲ ಅಂತ ಹೇಳೋರೆ, ಅದಕ್ಕೋಸ್ಕರ ಹೆಂಗೆ ಬೇಕಂಗೆ ಓಡಿಸ್ತಿದ್ದೀನಿ. ಓಕೆ ಗೈಸ್ ಇವಾಗ ನಾನು ಡೈರೆಕ್ಟ್ ರೋಡಲ್ಲಿ ಹೋಗ್ಬಿಡೋಣ, ಏನಾಗುತ್ತೆ ಅನ್ನೋದನ್ನ ನೋಡೋಣ. ಸೀದಾ ಲೆಸ್ಟರ್ ಮನೆ ಹತ್ರ ಹೋಗ್ಬೇಕು ನಾವು ಹೇಳ್ಬೇಕಂದ್ರೆ. ಓಕೆ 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 ಕಂಟ್ರೋಲ್ ಆಗಪ್ಪ, ಮತ್ತೆ ಜೋರಾಗಿ ಎಗರಿಸ್ಬಿಟ್ಟಿದ್ರೆ ಕತೆ ಮುಗ್ದೋಗೋದು. ಇಲ್ಲಿ ನೋಡಿ, ಓ ಮೈ ಗಾಡ್, ಸ್ಟಂಟ್ಸ್ ಎಲ್ಲ ಬರ್ತಾ ಇದೆ. ಓಕೆ ನೋಡಿ ಫುಲ್ ಡ್ಯಾಮೇಜ್ ಆಗ್ತಾ ಇದೆ ಕಾರು, ಆದರೂ ಪರವಾಗಿಲ್ಲ ಏನೂ ಆಗಲ್ಲ. ಓಕೆ ಇವಾಗ ಡೈರೆಕ್ಟ್ ಲೆಸ್ಟರ್ ಮನೆ ಹತ್ರ ಹೋಗ್ಬಿಡೋಣ, ನಮ್ಮ ಹತ್ರ ಭಾಳ ಟೈಮ್ ಇಲ್ಲ. ಗೈಸ್ ಸಡನ್ನಾಗಿ ಏನಾಯ್ತಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಇದಕ್ಕಿದ್ದಂಗೆ 5 ಪೊಲೀಸ್ ಕೇಸ್ ಬಂತು. ಇದು ಯಾರೋ ಬೇಕಂತಲೇ ಮಾಡ್ದಂಗಿದ್ದಾರೆ, ನನಗೆ ನಿಜವಾಗ್ಲೂ ಶಾಕ್ ಆಯಿತು ಒಂದೇ ಸಲ. ಓಕೆ ಪೊಲೀಸರಲ್ಲೆಲ್ಲ ಕಮ್ಮಿ ಇದ್ದಾರೆ, ಬೇಗ ಬೇಗ ತಪ್ಪಿಸ್ಕೋಬೇಕು. ಗಾಯಸ್ 5 ಪೊಲೀಸ್ ಕೇಸ್ ಅಂದರೆ ಏನು ಸುಮ್ಮನೆ ಅಲ್ಲ, ಸಿಗಾಕೊಂಡ್ವಿ ಅಂದರೆ ಪಕ್ಕ ಜೈಲೆ, ಇಲ್ಲಿ ಚಾಪರ್ ಎಲ್ಲ ಬರುತ್ತೆ ಇವಾಗ ನಾನು. ಓ ಮೈ ಗಾಡ್, ಇಷ್ಟೊಂದು ಜನ ಬಂದ್ರೆ ಆಗಲೇ. ಗಾಯಸ್ ಡೆಫಿನೆಟ್ಲಿ ಮೈಕಲ್ ಫೇಕ್ ಪೊಲೀಸ್ ಅಂತ ಗೊತ್ತಾದಂಗಿದೆ, ಮೈಕಲಿಂದನೇ ಇದು ಶೂಟ್ ಆಗಿ ಪ್ರೆಸಿಡೆಂಟ್ ಸತ್ತೋದ ಅಂತ ಅಂದ್ಕೊಂಡಿದ್ದಾರೆ. ಗಾಯಸ್ ಹೇಳ್ಬೇಕಂದ್ರೆ ನಾನು ಚಾಯ್ಸೇ ಇಲ್ಲ, ಇವಾಗ ಸುಮ್ಮನೆ ನನ್ನ ಮೇಲೆ ಬರುತ್ತೆ ಅಂದರೆ ನಾನಂತೂ ಸುಮ್ಮನೆ ಬಿಡೋಲ್ಲ. ಯಾರೋ ಬೇಕಂತಲೇ ಮಾಡಿದ್ದಾರೆ ನನಗೆ ಡೆಫಿನೆಟ್ಲಿ ಗೊತ್ತು. ಇಲ್ಲಿ ನೋಡಿ, ಇಲ್ಲಿ ಬ್ಯಾರಗೇಟಲ್ಲಿ ಹಾಕೊಂಡು ನಿಂತವ್ರೆ. ಓ ಮೈ ಗಾಡ್, ಬೇಗ ಬೇಗ ಹೋಗ್ಬೇಕು. ಆ್ಯಂಡ್ ಗಾಡಿ ಡ್ಯಾಮೇಜ್ ಆಗಲ್ಲ ಅಂದ್ಕೊಂಡ್ರೆ ಫುಲ್ ಸ್ಕ್ರ್ಯಾಚ್ ಎಲ್ಲ ಬೀಳ್ತಿದ್ದಾವೆ, ಬುಲೆಟ್ಸ್ ಎಲ್ಲ ಬೀಳ್ತಿದ್ದಾವೆ. ನಾವು ಎಲ್ಲಿಗೆ ಹೋಗ್ಬೇಕು ಅಂದರೆ ಯಾವುದಾದ್ರೂ ಒಂದು ಟನಲ್ ಏರಿಯಾ ಹುಡ್ಕೊಂತೀನಿ, ಟನಲ್ ಏರಿಯಾ ಹತ್ರ ಹೋಗೋಣ. ಓಕೆ ಎಲ್ಲಿದೆ ಗುರು ಟನಲ್ ಏರಿಯಾ? ಓಕೆ ಐ ಥಿಂಕ್ ಇಲ್ಲೆಲ್ಲ ಬರುತ್ತೆ ಟನಲ್ ಏರಿಯಾ. ಸೊ ಈ ಕಡೆ ಸೈಡ್ ಹೋಗಿ ಬಚ್ಚಿಕೊಂಬಿಡೋಣ. ಇದಕ್ಕಿದ್ದಂಗೆ ಏನು ಗುರು ಇದು ಇಷ್ಟು, ನಾನಂತರ ಬಚಾವ್ ಆಗಿಬಿಟ್ಟೆ ಅಂತ ಅಂದ್ಕೊಂಡು ಆರಾಮಾಗಿ ಬಂದರೆ ನನ್ನ ಮೇಲೆ ಬಂದ್ಬಿಡ್ತೀವಿ ಆ ಪೊಲೀಸ್ ಕೇಸು. ಓ ಮೈ ಗಾಡ್, ಈ ಸಲ ಮಾತ್ರ ನಾನಂತರೂ ಸಿಗಾಕೊಳ್ಳಲ್ಲ, ಕನ್ಫರ್ಮ್ ನಾನಂತರೂ ಸಿಗಾಕೊಳ್ಳಲ್ಲ ಅದೇನಾಗಲಿ. ಅಲ್ಲ ಗುರು, ನಾನು ತಪ್ಪು ಮಾಡಿದಾಗೆ ಇದು ಮಾಡಲ್ಲ ಅಂತ, ತಪ್ಪೇ ಮಾಡಿಲ್ಲ ಅಂದರೆ ನಾನು ಸುಮ್ಮನೆ ಅಂತರೂ ಸಿಗಾಕೊಳ್ಳೋದು ಸುಳ್ಳು. ಆ್ಯಂಡ್ ಹೆವಿ ಪೊಲೀಸರು ಬರ್ತವ್ರೆ, ಹೆಂಗೆ ತಪ್ಪಿಸ್ಕೋಬೇಕು ಅನ್ನೋದೇ ದೊಡ್ಡ ಇದಾಗಿದೆ. ಓ ಮೈ ಗಾಡ್, ಜಸ್ಟ್ ಮಿಸ್ಸು, ಇಲ್ಲಾಂದರೆ ಅಲ್ಲೇ ಸಿಗಾಕೊಂಬಿಡ್ತಿದ್ದೆ. ಕಾರ್ ಮಾತ್ರ ಹೆವಿ ಸ್ಪೀಡ್ ಹೋಗ್ತಿದೆ. ಈಗ ಹೆವಿ ಹೊಡಿತವ್ರೆ ಗುರು ಇವರು, ಸರ್ ಸರಿಯಾಗಿ ಹೊಡಿತವ್ರು ಮಾತ್ರ ನೋಡಿ, ಹಿಂಗೆ ಬರ್ತಿದ್ದಾರೆ ಪೊಲೀಸರು. ಆ್ಯಂಡ್ ಮೈಕಲಿಗೆ ಇನ್ನೇನು ನೆಕ್ಸ್ಟು ಗ್ಲಾಸ್ ಒಳಗಿಂದ ಬುಲೆಟ್ ಬೀಳ್ತವೆ. ಸೊ ಚಿಂತೆ ಇಲ್ಲ, ಮೈಕಲ್ ಆಲ್ರೆಡಿ ಆರ್ಮೋರ್ ಎಲ್ಲ ಹಾಕೊಂಡಿದ್ದಾನೆ, ಅವನಿಗಂತರೂ ಏನೂ ಆಗಲ್ಲ ಮೈಕಲಿಗೆ, ಚಿಂತೆ ಮಾಡೋಂಗೆ ಇಲ್ಲ. ಇದು ಪೊಲೀಸ್ ಕೇಸ್ ನನ್ನ ಮೇಲೆ ಹೆಂಗೆ ಬಂದು ಗುರು, ಇದಕ್ಕಿದ್ದಂಗೆ 5-star ಪೊಲೀಸ್ ಕೇಸ್, ಮತ್ತು ನಾನು ಎಲ್ಲಿದ್ದೀನಿ ಅನ್ನೋದು ಕೂಡ ಗೊತ್ತಾಗೈತಂದರೆ ಡೆಫಿನೆಟ್ಲಿ ಈ ಪೊಲೀಸರು ಸಾಮಾನ್ಯದವ್ರು ಅಂತಂದಲ್ಲ, ಈ ದೊಡ್ಡವ್ರು ಇದ್ದಂಗೆ ಇದ್ದಾರೆ. ಓಕೆ ಈ ಲೊಕೇಶನ್ ಎಲ್ಲ ಅಂತ ಗೊತ್ತಾಯ್ತಾ ನಿಮಗೆ ಒಂದು ಸಲ ಎಪಿಸೋಡಲ್ಲಿ. ಏ ಶಿಟ್ ಗಾಯ್ಸ್, ಮಿಸ್ ಆಗಿ ನಾನು ಕೆಳಗೆ ಇಳಿದ್ಬಿಟ್ಟೆ. ಓಕೆ ನಮ್ಮ ಕಾರ್ ಅಲ್ಲೂ ಹೋಯಿತು, ಯಾರೂ ಸೀಸ್ ಮಾಡಿಲ್ಲ ಅಂದರೆ ಸಾಕು. ಓಕೆ ನಾವು ಫಸ್ಟ್ ಗಂತಾಳಣ ಗುರು. ಓಕೆ ನಾವಂತೂ ಸಾಯ್ಸಕ್ಕೆ ಟ್ರೈ ಮಾಡ್ತಿದ್ದೀನಿ, ಈ ಮೈಕಲ್ಲೇ ಅಂತ ಎಲ್ರಿಗೂ ಗೊತ್ತಾಗ್ಬಿಡ್ತು. ನಾನು ಕಾರಲ್ಲಿ ಕೂತ್ರೆ ಗೊತ್ತಾಗಲ್ಲ ಅಂದ್ಕೊಂಡೆ, ನೋಡಿದರೆ ಇವಾಗ ಎಲ್ರಿಗೂ ಗೊತ್ತಾಯಿತು, ಕತೆ ಮುಗಿಯಿತು ಅಂತಂದು ಹೇಳ್ತಾ. ಓಕೆ ಆದಷ್ಟು ಎಲ್ಲ ಶೂಟ್ ಮಾಡ್ತಿದ್ದೀನಿ, ಇಲ್ಲಾಂದರೆ ನನ್ನ ಬಿಡಲ್ಲ ಇವರು, ಅದಕ್ಕೋಸ್ಕರ ಅಷ್ಟೇ. ಓಕೆ ಏರೋಪ್ಲೇನ್ ಗಿರೋಪ್ಲೇನ್ ಎಲ್ಲ ಬಂತಲ್ಲ ಗುರು, ಮೈಕಲ್ ನೋಡಿ ಬ್ಲಡ್ ಎಲ್ಲ ಬರ್ತಿದೆ ಆಲ್ರೆಡಿ. ಓಕೆ ಟ್ರೈ ಮಾಡ್ತಿದ್ದೀನಿ ಆ ಚಾಪರ್ನು ಕೂಡ ಹಾಳು ಮಾಡೋಕ್ಕೆ, ನೋಡೋಣ ಏನಾಗುತ್ತೆ ಅಂತ. ನಮ್ಮ ಹತ್ರ ಮೊದಲೇ ಫುಲ್ ಎಲ್ಲ ಇದಿದೆ ಆರ್ಮೋರು. ಹೇ ಓ ಮೈ ಗಾಡ್, ಹೆವಿ ಬರ್ತಿದ್ದಾರೆ ಪೊಲೀಸರು. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿನೂ ಇದ್ದಾನೆ ಇನ್ನೊಬ್ಬನು. ಓಕೆ ಫೈನಲಿ 2 ಚಾಪರು ಬ್ಲಾಸ್ಟ್ ಆದವು ಅಂತ ಅಂದ್ಕೊತೀನಿ, ಬೇಗ ಬೇಗ ಓಡ್ಬಿಡೋಣ. ಇವ್ರು ಯಾರು ಗುರು, ಹೊಸ್ದಾಗಿ ಬಂದಂಗೆ ಅವರು ಈಗ. ಓಕೆ ನಮ್ಮ ಹತ್ರ ಹೆವಿ ಬೇಕು, 5 ಗನ್ ಇದೆ. ಸೊ ಚಿಂತೆ ಮಾಡೋಂಗೆ ಇಲ್ಲ, ಯಾರು ಬಂದ್ರೂ ನಾವು ಸಾಯಿಸ್ಬೋದು. ಓಕೆ ಜಾಸ್ತಿ ಹೊತ್ತು ನಾವು ಶೂಟಿಂಗ್ ಮಾಡ್ಕೊಂಡು ನಿಂತ್ಕೊಳ್ಳೋದು ಬೇಡ, ಬೇಗ ಬೇಗ ಓಡ್ಬಿಡೋಣ. ಕಾರಣ ನಾನು ಮಿಸ್ಸಾಗಿ ಎಫ್ ಬಟನ್ ಒತ್ತಿಬಿಟ್ಟೆ, ಎಫ್ ಬಟನ್ ಒತ್ತಿದ್ವಿ ಅಂದರೆ ಕಾರಿಂದ ಕೆಳಗೆ ಇಳ್ದಂಗೆ, ನಾನು ಮಿಸ್ ಆಗಿ ಅದನ್ನು ಒತ್ತಿಬಿಟ್ಟೆ, ಅದಕ್ಕೋಸ್ಕರ ಕೆಳಗೆ ಇಳ್ದೆ. ಓಕೆ ಇವಾಗಿನ ನೋಡ್ಕೊತೀನಿ, ಮಿಸ್ ಆಗಂತರೂ ಹೊಡೆಯಲ್ಲ. ಪೊಲೀಸರು ನೋಡಿ ಆಗಲೇ ರೆಡಿಯಾಗಿ ನಿಂತ್ಬಿಟ್ಟವ್ರಂಗೆ. ಓ ಇವ್ರು ಬೇರೆ, ಅದರಲ್ಲಿ ಈ ಪೊಲೀಸಿಂದನೇ ತಪ್ಪಿಸ್ಕೊಳ್ಳೋದು ಕಷ್ಟ ಆಗ್ತಿದ್ರೆ ಈ ಇವ್ರು ಮಾಮೂಲವ್ರು ಬೇರೆ ಬಂದರು ನೋಡಿ, ಎಷ್ಟು ಜನ ಬರ್ತಾರೆ ಅಂತ. ಓಕೆ ಆದಷ್ಟು ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಕಾರಲ್ಲಿ ಕೂತ್ಕೊಂಡು, ಅಕಸ್ಮಾತ್ ಕಂಟ್ರೋಲ್ ಆಗಿಲ್ಲಪ್ಪ ಅಂದರೆ ಡೈರೆಕ್ಟ್ ಮತ್ತೆ ಕೆಳಗೆ ಇಳಿಬೇಕು ಆ ಕಾಡಕ್ಕೆ. ಯಾರು ಗುರು ಇವನು, ಈ ರೇಂಜಿಗೆ ಬಂದ? ಓಕೆ ಯಾರಾದರೂ ಇರಲಿ, ನಾವು ಬೇಗ ಬೇಗ ಓಡೋಣ ನೋಡಿ, ಪೊಲೀಸ್ ಹೆಂಗೆ ಬರ್ತಾರೆ ಅಂತ. ಹಿಂದೆ ಚಾಪರ್, 2 ಚಾಪರ್ ಬಂದಿದ್ದಾವೆ, ಬೇಗ ಒಂದು ಟನಲ್ ಹುಡ್ಕೊಳ್ಳೋಣ. ಆ ಟನಲ್ ಒಳಗೆ ಹೋಗಿಂತ ಮುಂಚೆ ಇವರೆಲ್ಲರನ್ನೂ ಶೂಟ್ ಮಾಡಬೇಕು, ಯಾಕಂದರೆ ನಮ್ಮ ಹಿಂದೆ ಬೀಳ್ತಾರೆ, ಆದಷ್ಟು ಶೂಟ್ ಮಾಡ್ಕೊಂಡೋದ್ರೆ ಕಡಿಮೆ ಜನ ಬೀಳ್ತಾರೆ ನಮ್ಮ ಹಿಂದೆ, ಅದಕ್ಕೋಸ್ಕರ ರಾಂಗ್ ರೂಟಲ್ಲಿ ಹೋಗೋಣ ಇವಾಗ. 2 hours later. ಓ ಗಾಡ್, ಹತ್ತೋಕ್ಕಾಗ್ತಿಲ್ಲ ಗುರು, ಅದೇ ಪ್ರಾಬ್ಲಮ್ ಆಗಿದ್ದು.
ಓಕೆ ಹೆಂಗಾದ್ರೂ ಮನ್ ನಾನು ಇವಾಗ ಕೆಳಗೆ ಇಳಿಲೇಬೇಕು, ಕೆಳಗೆ ಇಳಿದೆ ಅಂದ್ರೆ ಬಚಾವ್ ಆಗೋದು, ಇಲ್ಲಾಂದ್ರೆ ಸಾಧ್ಯನೇ ಇಲ್ಲ ಹೋಗೋಕೆ ನಾನು ಬಚಾವ್ ಆಗೋಕೆ. ಓಕೆ ಇಲ್ಲಿ ಯಾವುದೋ ಒಂದು ಕೆಳಗಡೆ ರೂಟ್ ಹೋಗ್ತಾ ಇದೆ, ಈ ರೂಟಲ್ಲಿ ಹೋಗೋಣ ಕೆಳಗಡೆ. ಐ ಥಿಂಕ್ ಅಲ್ಲಿಗೆ ಟಚ್ ಆಗ್ಬೋದು ಅಂತ ಅನ್ಕೊತೀನಿ, ರೈಲ್ವೆ ಟ್ರ್ಯಾಕ್ ಎಲ್ಲ. ಓಕೆ ರೈಲ್ವೆ ಟ್ರ್ಯಾಕ್ ಟಚ್ ಆಗೋದೆಲ್ಲಪ್ಪ. ಓಕೆ ಹಿಂಗೆ ಹೋಗ್ಬೇಕನ್ಸುತ್ತೆ ಇಲ್ಲಿ. ಓಕೆ ಈ ರೋಡಲ್ಲಿ ಸ್ಟ್ರೇಟಾಗಿ ಹೋಗೋಣ, ಎಲ್ಲಾದರೂ ರೈಲ್ವೆ ಟ್ರ್ಯಾಕ್ ಸಿಕ್ತು ಅಂದರೆ ಡೈರೆಕ್ಟ್ ಹತ್ಕೊಂಬಿಡ್ಬೋದು. ಐ ಥಿಂಕ್ ಇದೇ ರೋಡಲ್ಲಿ ಸ್ಟ್ರೇಟಾಗಿ ಹೋದರೆ ಡೆಫಿನೆಟ್ಲಿ ಸಿಗುತ್ತೆ ರೈಲ್ವೆ ಟ್ರ್ಯಾಕು. ಓಕೆ ಇದು ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ನಾನಂತರೂ ಇದೇ ರೋಡಲ್ಲಿ ಸ್ಟ್ರೇಟಾಗಿ ಹೋಗ್ತಾ ಇದ್ದೀನಿ, ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ, ಹೋದವರೆಗೂ ಹೋಗಲಿ. ಓಕೆ ಪೊಲೀಸ್ ಕೇಸ್ ಅಂತೂ ಕಮ್ಮಿನೇ ಆಗ್ತಿಲ್ಲ ಗುರು, ಎಷ್ಟು ಇದು ಮಾಡಿದ್ರು. ನಾವು ಕರೆಕ್ಟಾಗಿ ಹೋಗ್ತಿದ್ದೀವ ಇಲ್ಲ ಅನ್ನೋದೇ ಅರ್ಥ ಆಗ್ತಿಲ್ಲ ನನಗೆ ಮೇನು. ಓಕೆ ಏನಾದರೂ ಡೆಡ್ ಎಂಡ್ ಇಲ್ಲಿಗೆ ಅಂದರೆ ಮತ್ತೆ ತಿರುಗಿಸ್ಕೊಂಡು ವಾಪಸ್ ಹೋಗಬೇಕು, ಹೆವಿ ದೂರ ಆಗುತ್ತೆ ಮತ್ತೆ ಇಲ್ಲಿ. ಓ ಗಾಡ್ ಗಾಯ್ಸ್, ಇದು ಮತ್ತೆ ಡೆಡ್ ಎಂಡ್ ಆಯ್ತಿದ್ದು. ಓ ಈಗ ಹೆಂಗೆ ಬಂದು ಮತ್ತೆ ಅದೇ ರೋಡಲ್ಲಿ ಹೋಗ್ಬೇಕು ಇವಾಗ, ಹೆವಿ ದೂರ ಆಗುತ್ತೆ ಇದು ಮಾತ್ರ. ಆದಷ್ಟು ಸ್ಪೀಡ್ ಹೋಗ್ತಿದ್ದೀನಿ, 128 130ವರೆಗೂ ಹೋಗ್ತಾ ಇದೆ, 140 150 160ವರೆಗೂ ಹೋಗುತ್ತೆ ಗಾಡಿ ಆರಾಮಾಗಿ. ಸೊ ಎಪಿಸೋಡ್ ಹೆಂಗೆ ಅನ್ನಿಸ್ತು ನಿಮಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಕ್ರೇಜಿಯಾಗಿತ್ತು ಅಂತ ನಾನು ಅನ್ಕೊತಿದ್ದೀನಿ. ಓಕೆ ಫೈನಲಿ ನಮಗೆ ಇದು ಸಿಕ್ತಪ್ಪ ಟನಲ್ಲು, ಜಾಸ್ತಿ ಹೊತ್ತು ಇಲ್ಲೇ ಎದ್ಬಿಡೋಣ ಸ್ವಲ್ಪ ಹೊತ್ತು, ನೋಡೋಣ ಎಲ್ಲರೂ ಹೋಗ್ತಾರಾ ಇಲ್ಲ ಅಂತ. ಈ ಪೊಲೀಸ್ರೇ ಬಂದಲ್ಲ ಗುರು, ಬಾಯಿಗೆ ಬಂದ್ಬಿಡ್ತು ನನಗೆ ಒಂದೇ ಸಲ ಇವ್ನು ಬಂದಿದ್ದು ನೋಡಿ. ಓಕೆ ಇವ್ರು ಯಾಕೋ ಟನಲ್ ಹೋಗೋದ್ರೂ ಬಿಡ್ತಿಲ್ಲ, ಡೈರೆಕ್ಟಾಗಿ ಓಡ್ಬಿಡೋಣ ಟನಲ್ ಒಳಗೂ ಬರ್ತವ್ರೆ. ಏನು ಗುರು ಪೊಲೀಸ್ ಇಷ್ಟೊಂದು ಬ್ರಿಲಿಯಂಟ್ ಆಗಿಬಿಟ್ಟವ್ರೆ, ಟನಲ್ ಒಳಗೆಲ್ಲ ಬರ್ತವ್ರೆ. ಯಾವುದಾದ್ರೂ ದೊಡ್ಡ ಟನಲ್ ಒಳಗೆ ಹೋಗೋಣ, ಇದು ಯಾವುದೋ ಸಣ್ಣ ಟನಲ್ ಅಲ್ಲ ಅದಕ್ಕೆ. ಓಕೆ ಓಕೆ ನನಗೊಂದು ಟನಲ್ ಗೊತ್ತಾಯ್ತು ಇವಾಗ, ಈ ಟನಲ್ ಒಳಗಡೆ ಹೋಗೋಕ್ಕು ಅಂದರೆ ಇಲ್ಲಿ ರೋಡೇ ಇಲ್ಲ. ಶಿಟ್ ಮ್ಯಾನ್. ಓಕೆ ಇದೇ ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಹೋಗೋಣ, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ಓಕೆ ಡೈರೆಕ್ಟ್ ಟನಲ್ ಒಳಗೆ ಹೋಗ್ಬಿಡೋಣ, ತುಂಬ ಟೈಮ್ ವೇಸ್ಟ್ ಮಾಡೋದು ಬೇಡ. ಓ ಫೈನಲಿ ಗಾಡಿಗೆ ಏನಾಗಿಲ್ಲ ಗುರು, ಏನಾನ ಆಯಿತು ಅಂದ್ಕೊಂಡೆ. ಎಲ್ಲಿಗೆ ಹೋಗುತ್ತೆ ಗುರು ಇದು ಒಳಗೆ? ಓಕೆ ಯಾವುದೋ ಬೇರೆ ಇದ್ರೆ. ಓಕೆ ಡೈರೆಕ್ಟ್ ನಾವು ಟನಲ್ ಒಳಗೆ ಬಂದಿದ್ದೀವಿ, ಡೆಫಿನೆಟ್ಲಿ ಸೇಫ್ ಆಗ್ತೀವಿ ಈ ಸಲ ಮಾತ್ರ. ಇದು ದೊಡ್ಡ ಟನಲ್, ಯಾರೂ ಬರೋಕ್ಕೆ ಚಾನ್ಸೇ ಇಲ್ಲ ಒಳಗಡೆ. ಆ್ಯಂಡ್ ಈ ಕಾರಲ್ಲಿ ಏನಾದರೂ GPS ಐತೆ ಹಿಂಗೆ ಗುರು, ಎಲ್ಲೋದ್ರೂ ಬರ್ತವ್ರೆ. ಓಕೆ ರೆಡಿಯಾಗಿ ನಿಂತಿರ್ತೀನಿ, ಗಾಡಿ ಇದೆಲ್ಲ ಆಫಲ್ಲೇ ಇದೆ, ನೋಡ ಏನಾಗುತ್ತೆ ಅಂತ. ಫುಲ್ ಹೊರಗಡೆ ಎಲ್ಲ ಫುಲ್ ಸೌಂಡ್ ಎಲ್ಲ ಬರ್ತಾ ಇದ್ದಾವೆ ಪೊಲೀಸ್ರದ್ದು. ಎಲ್ಲಿ ನಿಂತವ್ರೆ ಗುರು ಗೊತ್ತೇ ಆಗ್ತಿಲ್ಲ. ಓಕೆ ಇದರಲ್ಲಿರೋರು ಯಾರಾದರೂ ಕಾಲ್ ಮಾಡಿದ್ರೆ ಏನೋ ಅನ್ನೋದು ಗೊತ್ತಿಲ್ಲ, ನೋಡೋಣ ಇಲ್ಲೇ ಕಾಯ್ತಾ ಇದ್ದೀನಿ ಏನಾಗುತ್ತೆ ಅಂತ, ಅಕಸ್ಮಾತ್ ತಪ್ಪಿಸ್ಕೋಬೋದೇನೋ ಅಂತ ಅಷ್ಟೆ. ಈ ಪೊಲೀಸ್ ಎಲ್ಲಿ ಗುರು, ಬ್ಲಿಂಕ್ ಆಗಬೇಕು ಇಷ್ಟೊತ್ತಿಗೆ ಹೇಳ್ಬೇಕಂದ್ರೆ ಬ್ಲಿಂಕೇ ಆಗಲಿಲ್ಲ. ಓಕೆ ನಾವು ಇದ್ರೊಳಗೆ ಬಂದಿದ್ದೀವಿ, ನಿಜವಾಗ್ಲೂ ನೆಟ್ವರ್ಕೇ ಸಿಗಲ್ಲ ಅವರಿಗೆ, ಇಲ್ಲೇ ಇರಲಿ. ಅಯ್ಯೋ ಈ ಟೈಮಲ್ಲಿ ಹೊರಡ್ಬಿಡ್ತಲ್ಲ ಗುರು, ಯಾವ್ದು ಟ್ರೈನ್ ಬಂದುಬಿಡುತ್ತೆ ಬೈಕ್ ಬರುತ್ತೆ ಆಮೇಲೆ. ಓಕೆ ನಾವು ಇವಾಗಂತೂ ಕಾಯ್ತಾ ಇದ್ದೀವಿ ಪೊಲೀಸ್ ಕೇಸ್ ಹೋಗಲಿ ಅಂತ. ಸೊ ಯಾವುದೇ ಥರ ಪೊಲೀಸ್ ಕೇಸ್ ಸದ್ಯಕ್ಕೆ ಇವಾಗ ಬ್ಲಿಂಕ್ ಆಗ್ತಾ ಇದೆ, ಹೋಗಿಲ್ಲ. ಓಕೆ ಇಲ್ಲಿ ನಿಂತಿರ್ತೀನಿ, ಈ ಕಡೆ ಟ್ರೈನ್ ಬಂದರೆ ಈ ಕಡೆಗೆ ಹೋಗೋಣ, ಆ ಕಡೆ ಟ್ರೈನ್ ಬಂದರೆ ಈ ಕಡೆಗೆ ಹೋಗೋಣ, ಬೇರೆ ದಾರಿನೇ ಇಲ್ಲಲ್ಲ ಅದಕ್ಕೋಸ್ಕರ ಅಷ್ಟೇ. ಓಕೆ ಮೇಲ್ಗಡೆ ಅಂತೂ ಪೊಲೀಸರು ಹೆವಿ ಹುಡುಕ್ತವ್ರೆ ನನಗೋಸ್ಕರ. ಓಕೆ ಗಾಡಿ ಇಲ್ಲೇ ನಿಲ್ಲಿಸಿದ್ದೀನಿ. ಓಕೆ ಗಾಯ್ಸ್ ಫೈನಲಿ ಹಾಫ್ ಆನ್ ಅವರ್ ಆದಮೇಲೆ ಪೊಲೀಸ್ ಕೇಸ್ ಹೋಯ್ತು ಗುರು, ಹಾಫ್ ಆನ್ ಅವರ್ ಸೀದಾ ತಗೊಂಡಿದ್ದು ಪೊಲೀಸ್ ಕೇಸ್ ಹೋಗಬೇಕು ಅಂತ. ಓ ಮೈ ಗಾಡ್ ನನಗಂತೂ ಫುಲ್ ಇದಾಯಿತು. ಸೊ ಫೈನಲಿ ಹೆಂಗೋ ಹೋಯ್ತಲ್ಲ ಅಷ್ಟು ಸಾಕು ನಮಗೆ. ಆ್ಯಂಡ್ ಗಾಯ್ಸ್ ನಾನು ನಿಜವಾಗ್ಲೂ ಇವಾಗ ಮಿಸ್ಟ್ರಿ ಇರೋದು ಏನಪ್ಪ ಅಂದರೆ ಆ ಪ್ರೆಸಿಡೆಂಟ್ನ ಯಾರು ಸಾಯಿಸಿದ್ರು ಅನ್ನೋದೇ ದೊಡ್ಡ ಇದು ಮಿಸ್ಟ್ರಿ ಇವಾಗ. ಹೇಳ್ಬೇಕಂದ್ರೆ ನಾನು ಸಾಯಿಸ್ಬೇಕು ಅಂತ ಅಂದ್ಕೊಂಡು ಹೋದರೆ ಯಾರೋ ನಮ್ಮ ಸಾಯಿಸಿ ನಮ್ಮ ಮೇಲೆ ಹಾಕೋಂಗೆ ಮಾಡಿಬಿಟ್ರಲ್ಲ ಅಂತ, ಯಾರು ಮಾಡಿದ್ರು ಅಂತ ನಿಜವಾಗ್ಲೂ ಗೊತ್ತಾಗಿಲ್ಲ. ನನಗೆ ಡೌಟ್ ಇರೋದಂತೂ ಅಂಡರ್ ವಾಟರ್ ಮಾಫಿಯಾ ಮೇಲೆ. ಸೊ ನೋಡೋಣ. ಆ್ಯಂಡ್ ಇದು ಯಾವುದೋ ಗುಹೆ ಹೋಗ್ತಿದೆ, ಎಲ್ಲಿವರೆಗೂ ಹೋಗ್ತಿದೆ ಗೊತ್ತಿಲ್ಲ. ಎಲ್ಲಿಗೆ ಬಂದೆ ಗುರು ನಾನು? ಓಕೆ ಯಾವುದೋ ಬೇರೆ ರೋಡಿಗೆ ಬಂದಂಗಿದ್ದೀನಿ. ಓಕೆ ನೋಡೋಣ ಎಲ್ಲಿಗೆ ಹೋಗುತ್ತೋ ಹೋಗಲಿ, ಕಾರ್ ಇದೆ ಅಲ್ಲ ಲೈಟ್ ಆನ್ ಮಾಡ್ಕೊಂಡು ಹೋಗೋಣ. ಇವಾಗೇನು ಯಾವ ಪೊಲೀಸರು ನಮ್ಮ ಹಿಂದೆ ಬೀಳಲ್ಲ, ಇದನ್ನು ತಪ್ಪಿಸ್ಕೊಂಡು ಹೋಗೋದು ಈಗ ದೊಡ್ಡ ಕತೆ ಇದೆ. ಓಕೆ ಇಲ್ಲಿ ಯಾವುದೋ ಇನ್ನೊಂದಿದೆ, ಇದ್ರೊಳಗೆ ಹೋಗೋಣ. ಓಕೆ ಗೈಸ್ ಫೈನಲಿ ನಿಮಗೆ ಈ ಎಪಿಸೋಡ್ ಇಷ್ಟ ಆಯಿತು ಅಂತ ಅಂದ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ನೂ ಕ್ರೇಜಿ ಎಪಿಸೋಡ್ಸ್ ಬರುತ್ತೆ. ಈಗ ನೆಕ್ಸ್ಟ್ ಎಪಿಸೋಡಲ್ಲಿ ನಾವೇನು ಕಂಡುಹಿಡಬೇಕಪ್ಪ ಅಂದರೆ ಈ ಪ್ರೆಸಿಡೆಂಟ್ನ ಸಾಯಿಸಿ ನಮ್ಮ ಮೇಲೆ ಬರೋಂಗೆ ಮಾಡಿದ್ದು ಯಾರು ಅಂತ ಕಂಡುಹಿಡಬೇಕು ಮೇನು. ಯಾಕಂದರೆ ಸುಮ್ಮ ಸುಮ್ಮನೆ ನಮ್ಮ ಮೇಲೆ ಹಾಕ್ಕೊಳ್ಳೋದಂತೂ ಸುಳ್ಳು ನಾನು, ಅದಕ್ಕೋಸ್ಕರ ಯಾರು ಮಾಡಿದ್ರು ಅಂತ ಕಂಡುಹಿಡಲೇಬೇಕಾಗತ್ತೆ. ಅದನ್ನು ಕಂಡುಹಿಡಬೇಕು ಅಂದರೆ ಈ ಎಪಿಸೋಡಲ್ಲಿ ಆಗಲ್ಲ, ನೆಕ್ಸ್ಟ್ ಎಪಿಸೋಡಲ್ಲಿ ಕಂಡುಹಿಡಿತೀನಿ. ನಿಮಗೆ ಎಪಿಸೋಡ್ ಇಷ್ಟ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ, ಇದೇ ಥರ ವೀಡಿಯೋಸ್ಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಂಟಿಲ್ ದೆನ್ ಬೈ ಬಾಯ್. ಅಣ್ಣ ಡಾರ್ಲಿಂಗ್ ಎತ್ಬಿಡ್ತೀನಿ ಅವನ್ನ.